ವಿಕೆ ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ ವತಿಯಿಂದ ಆಯೋಜಿಸಲಾಗಿದ್ದ ವಿಕೆ ಉತ್ಸವ್ ಸಮಾರೋಪ ಸಮಾರಂಭ ಮತ್ತು ಲಕ್ಕಿ ಡ್ರಾ ಕಾರ್ಯಕ್ರಮವು ನಗರದ ಎಐಡಿಯ ವಿಕೆ ಫರ್ನಿಚರ್ ಶೋರೂಂನಲ್ಲಿ ನಡೆಯಿತು. ಪದ್ಮಶ್ರೀ ಪುರಸ್ಕೃತ ಅಕ್ಷರ ಸಂತ ಹರೇಕಳ ಹಾಜಬ್ಬ, ಸಮಾಜ ಸೇವಕ ನಾರಾಯಣ ನಾಯಕ್ ಮತ್ತು ಪರಿಸರ ಪ್ರೇಮಿ ಜೀತ್ ಮಿಲನ್ ರೋಚ್, ಎಮರ್ಸನ್ ಸಂಸ್ಥೆಯ ಮಾಜಿ ಉಪಾಧ್ಯಕ್ಷ ಅನಂತ ಶರ್ಮಾ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಲಕ್ಕಿ ಡ್ರಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಹರೇಕಳ ಹಾಜಬ್ಬ ಅವರು ಮಾತನಾಡಿ, ವಿಕೆ ಫರ್ನಿಚರ್ ಸಂಸ್ಥೆಯ ಉದ್ಯಮ ಇನ್ನಷ್ಟು ಅಭಿವೃದ್ಧಿಯಾಗಲಿ, ಸಾಕಷ್ಟು ಸಂಖ್ಯೆಯಲ್ಲಿ ಶಾಖೆಗಳು ನಗರದ ವಿವಿಧೆಡೆ ಆರಂಭವಾಗಲಿ ಎಂದು ಶುಭ ಹಾರೈಸಿದರು. ಏತಿಕೆಯಲ್ಲಿ ಈ ಪುಣ್ಯಾತ್ಮರ ಜೊತೆಯಲ್ಲಿ ಕೂತ್ಕೊಂಡು ನನಗೆ ಇಂಥ ಒಂದು ಏತಿಕೆಯಲ್ಲಿ ಸನ್ಮಾನ ಮಾಡಿದಿರಿ. ನಿಮ್ಮ ಈ ಇಂಟರ್ನೆಟ್ ಇನ್ನೂ ಕೂಡ ಬೆಲೆಯಲ್ಲಿ ಫರ್ನಿಚರ್ ಒಂದು ದೇಶದ ಒಳ್ಳೆಯದಾಗಲಿ, ಮತ್ತು ಮುಂದಿನದರಲ್ಲಿ 100 ಆಗಲಿ ಅಂತ ಆರೈಸುತ್ತೇನೆ. ಜೊತೆಯಲ್ಲಿ 400 ಜನ ಇದ್ದಾರೆ ಅಂತೆಲ್ಲ, ಬರುವ ವರ್ಷದಿಂದ ಇನ್ನೂ ಕೂಡ ನಮ್ಮ ಥರ ಜನರನ್ನು ಸೇರಿಸಿಕೊಂಡು ನಿಮ್ಮ ಉದ್ಯೋಗ ಕೂಡ ಒಳ್ಳೆಯದಾಗಲಿ ಅಂತ ಆರೈಸ್ತೇನೆ. ಜೊತೆ ಇವತ್ತು ನಮ್ಮ ಈ ಇಂಟರ್ನೆಟ್ ಪಿಗಾರಲ್ಲಿ ನನ್ನನ್ನು ಕೂಡ ತೇರಿಸಿಕೊಂಡು ನನಗೆ ಅವಕಾಶ ಕೊಟ್ಟ ಈ ಸಮಸ್ಯೆ ಅಧ್ಯಕ್ಷರಿಗೆ ಅಲ್ಲ ಸಮಸ್ಯೆ ಮಾಲೀಕರಿಗೆ ನಾನು ಈ ಸಂದರ್ಭದಲ್ಲಿ ನಮ್ಮನ್ನು ಸಲ್ಲಿಸಿದ್ದೇನೆ. ದೇವರು ಒಳ್ಳೆ ಸುಖ ಸಂಪತ್ತು ಕೊಡಲಿ ಅಂತ ಆರೈಸುತ್ತೇನೆ. ನಾರಾಯಣ ನಾಯ್ಕ ಅವರು ಮಾತನಾಡಿ, ಸರ್ಕಾರದ ಪೆನ್ಷನ್ ಮೂಲಕ ಜನರಿಂದಲೇ ಪಡೆದ ಮೊತ್ತದ ಒಂದಂಶವನ್ನು ಮತ್ತೆ ಸಮಾಜಕ್ಕೆ ನೀಡುತ್ತಿದ್ದೇನೆ. ವಿಕೆ ಸಂಸ್ಥೆ ಈಗಾಗಲೇ ಎಲ್ಲೆಡೆ ಮನೆ ಮಾತಾಗಿದ್ದು ವ್ಯವಹಾರ ಇನ್ನಷ್ಟು ವೃದ್ಧಿಯಾಗಲಿ ಎಂದರು. ನಾನು ಸರ್ಕಾರಿ ನೌಕರನಾಗಿದ್ದು ನನಗೆ ಪೆನ್ಷನ್ ಕೊಡ್ತದೆ ಸರ್ಕಾರ. ಪೆನ್ಷನ್ ಕೊಟ್ಟದ್ರಲ್ಲಿ ಅರ್ಧ ಮುಗಿಸ್ತಾ ಇದ್ದೇನೆ, ಅರ್ಧ ಉಳಿಸ್ತಾ ಇದ್ದೇನೆ ನಾನು. ಅದು ಕೂಡ ಸರ್ಕಾರದ ಕೊಡೋ ಪೆನ್ಷನ್ ಎಲ್ಲಿಂದ ಸ್ವಾಮಿ? ನೀವು ಆಲೋಚನೆ ಮಾಡಿ, ಯಾವ ನೌಕರ ನೀವು ಸಂಬಳ ಕೊಡೋದು? ಹೌದು, ದುಡಿತಾನೆ ಸಂಬಳ ಕೊಟ್ಟೆ. ನಾನು ಮನೆಯಲ್ಲಿ ಕೂತ್ಕೊಂಡು ತಿನ್ನುವಂತ ಕೊಡೋದಲ್ವಾ? ಒಬ್ಬ ಭಿಕ್ಷುಕ ಒಂದು ಅನ್ನ ತಿಂತಾನೆ, ಭಿಕ್ಷೆ ಬೇಡಿ, ಅದಕ್ಕೆ ಟ್ಯಾಕ್ಸ್ ಬೀಳಲಿಲ್ವಾ? ಎಷ್ಟೋ ಆಸ್ಪತ್ರೆಯಲ್ಲಿ ರೋಗಿಗಳಿದ್ದಾರೆ, 100,000 ಔಷಧ ತಿಂತಾರೆ, ಅದಕ್ಕೆ ಟ್ಯಾಕ್ಸ್ ಬೀಳಲಿಲ್ವಾ? ಆದರೆ ಟ್ಯಾಕ್ಸ್ ನನಗೆಲ್ಲ ಬಂದದ್ದು, ಅದಕ್ಕಾಗಿ ನಾನು ಸಮಾಜಕ್ಕೆ ಅರ್ಥ ಕೊಡ್ತಾ ಇದ್ದೇನೆ. ನಂದೇನು ಕೊಡ್ತಾ ಇಲ್ಲ ನಾನು. ಬಹುಶಃ ಸನ್ಮಾನ ಮಾಡಿದರೆ ಇವರ ಉದ್ಯೋಗ ವ್ಯವಹಾರ ಇನ್ನು ಕೂಡ ಉತ್ತರೋತ್ತರ ವಿವರಣೆಯನ್ನು ಹೊಂದುತ್ತಾ ಶಾಖೆಗಳು ಒಂದು 5-6 ಇರೋದು, ಇನ್ನು ಎಷ್ಟೆಷ್ಟೋ ಶಾಖೆಗಳು ಮುಂದುವರೆಯಲಿ, ಕೋಟ್ಯಾಧೀಶರಾಗಲಿ. ಅದರ ಜೊತೆಗೆ ಸನ್ಮಾನ ಮಾಡೋದು ಮಾತ್ರ ಅಲ್ಲ, ಸ್ವಲ್ಪ ದಾನ ಧರ್ಮ ಮಾಡಿ ಸ್ವಾಮಿ. ನಿಮಗೆ ದಾನ ಧರ್ಮಕ್ಕೆ ಸುಲಭ ಉಪಾಯ ನಾನು ಹೇಳ್ತೇನೆ. ನಮಗೆ ಕೊಟ್ಟರೆ ನಾವು ಮನುಷ್ಯರು, ಎಲ್ಲರೂ ಮನುಷ್ಯರೇ ನಾವು, ಆದರೆ ನಮಗಿಂತ ಶ್ರೇಷ್ಠರು ಸಣ್ಣ ಮಕ್ಕಳು, ಮಕ್ಕಳಷ್ಟು ಶ್ರೇಷ್ಠರು ಯಾರಿಲ್ಲ. ಜೀತ್ ಮಿಲನ್ ರೋಚ್ ಅವರು ಮಾತನಾಡಿ, ಮಂಗಳೂರಿನಲ್ಲಿ ಹಸಿರು ಪ್ರಮಾಣ ಶೇಕಡ 6.24% ಮಾತ್ರ ಇರುವುದು ಕಳವಳಕಾರಿ. ಆರೋಗ್ಯಕರ ನಗರದಲ್ಲಿ ಹಸಿರಿನ ಪ್ರಮಾಣ ಶೇಕಡ 33% ಇರಬೇಕು. ಮಂಗಳೂರನ್ನು ಶುದ್ಧ ಹಸಿರು ಮತ್ತು ಜೀವನಯೋಗ್ಯ ನಗರವನ್ನಾಗಿ ಮಾಡೋಣ ಎಂದರು. ಒಂದು ಹೆಲ್ದಿ ಸಿಟಿ ಇರಬೇಕಾದ್ರೆ ಒಂದು 33% ಆದರೆ ಇರಬೇಕು. ಈಗ ಪೊಲಿಟಿಷಿಯನ್ಸ್ನವರೆಲ್ಲ ಹೇಳ್ತಾರೆ ಮಂಗಳೂರನ್ನು ಸಿಂಗಾಪುರ್ ಮಾಡಬೇಕಂತ. ಸೊ ನಾವು ಸಿಂಗಾಪುರಲ್ಲಿ ಎಷ್ಟು ಗ್ರೀನರಿ ಇದೆ, ಎಷ್ಟು ಫಾರೆಸ್ಟ್ ಇದೆ ಅಂತ ಅದು ನೋಡಲಿಲ್ಲ ಯಾರು ಸರ್. ಸಿಂಗಾಪುರ್ ಅಂತ ಹೇಳುವಾಗ ಫ್ಲೈಓವರ್ಸ್, ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್, ಬಟ್ ಅಲ್ಲಿ 44% ಗ್ರೀನರಿ ಇದೆ. ಮಂಗಳೂರಲ್ಲಿ 6.24% ಇದೆ. ಮಾತ್ರ ಅಷ್ಟು ಗೊತ್ತಾದರೂ ಕೂಡ ಇನ್ನೂ ಕೂಡ ಇದರ ಬಗ್ಗೆ ಇನ್ನೂ ಕೂಡ ಯಾರು ಸಹ ಸೀರಿಯಸ್ ಆಗಿ ಏನು ಮಾಡ್ತಾ ಇಲ್ಲ. ಸೊ ಮೈ ಹಂಬಲ್ ರಿಕ್ವೆಸ್ಟ್, ನಮ್ಮ ಮಂಗಳೂರು ಇಲ್ಲಿ 0 ಅಂತ ಒಂದು ದಿನ ಬರ್ತದೆ ಅಂತ ಅಂಥದ್ದೊಂದು ಸಿಚುವೇಶನ್ಗೆ ಹೋಗ್ತಾ ಇದೆ. 0 ಅಂದರೆ ಮಂಗಳೂರಿಗೆ ನೀರೇ ಇಲ್ಲ, ನೋ ವಾಟರ್. ಸೊ ಇಂಥದ್ದು ಕನ್ಸರ್ನ್ಸ್ ತುಂಬ ಇದೆ ಮಂಗಳೂರಲ್ಲಿ. ಸೊ ಲೆಟ್ಸ್ ಟ್ರೈ ಆ್ಯಂಡ್ ಮೇಕ್ ಮ್ಯಾಂಗ್ಳೂರ್ ಲಿವೆಬಲ್, ಲೆಟ್ಸ್ ಟ್ರೈ ಮ್ಯಾಂಗ್ಳೂರ್ ಕ್ಲೀನರ್ ಆ್ಯಂಡ್ ಅ ಗ್ರೀನರ್ ಸಿಟಿ. 3 ಇದೇ ವೇಳೆ ಸನ್ಮಾನಿಸಲಾಯಿತು. ವಿಕೆ ಫರ್ನಿಚರ್ ಸಂಸ್ಥೆಯ ಮಾಲಕ ವಿಠಲ್ ಕುಲಾಲ್, ನಿರ್ದೇಶಕಿ ವಿನುತಾ ವಿಠಲ್ ಕುಲಾಲ್ ಉಪಸ್ಥಿತರಿದ್ದರು. ಮಾರ್ಕೆಟಿಂಗ್ ಮ್ಯಾನೇಜರ್ ನಿಶಾಂತ್ ರಾಜ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅಕ್ಟೋಬರ್ 15 ಆರಂಭಗೊಂಡಿತ್ತು. ಎಐಡಿ ಶೋರೂಮ್ನಲ್ಲಿ ನಮ್ಮ ಸಂಸ್ಥೆ ಮುಖ್ಯಸ್ಥರಾದಂಥ ಶ್ರೀ ವಿಠಲ್ ಕುಲಾಲ್ ಅವರೇ ಉದ್ಘಾಟನೆ ಮಾಡಿದರು. ಈ ಒಂದು ಉತ್ಸವ ನಮ್ಮ ಎಐಡಿ ಶೋರೂಮ್ ಅಲ್ಲದೆ ತೊಕ್ಕೋಟು, ವಾಮನ್ ಲೇಡಿ ಎಲ್ಲ ಶೋರೂಮಲ್ಲಿ ನಾವು ಆಯೋಜಿಸಿದ್ದೆವು.
ಇದರಲ್ಲಿ ಮುಖ್ಯವಾಗಿ ಏನಿತ್ತು ಅಂತ ಹೇಳಿದರೆ ಆಫರ್. ಅದರಲ್ಲೂ ಪ್ರಮುಖವಾಗಿ ಶೇಕಡ 50-50% ದರ ಕಡಿತದ ಮಾರಾಟ. ನಂತರ ನಾವು ಎಲೆಕ್ಟ್ರಾನಿಕ್ಸ್ ಮತ್ತು ಫರ್ನಿಚರ್ ಐಟಮ್ಗಳ ಮೇಲೆ ಫ್ಲ್ಯಾಟ್ ಆಫರ್ ರೇಟನ್ನು ಕೊಟ್ಟಿದ್ದೆವು. ಅದೇ ನಂತರ ಆನ್ಆರ್ಸ್ ರೇಟ್ಗಳು ಎಲೆಕ್ಟ್ರಾನಿಕ್ಸ್ ಇರ್ಬೋದು, ಫರ್ನಿಚರ್ ಇರ್ಬೋದು. ಇದು ನಾವು ಈಗ ರಿಟೇಲ್ ಮಾರ್ಕೆಟ್ನಲ್ಲಿ ಏನು ಕಾಂಪಿಟೇಟಿವ್ ರೇಟ್ ಇದೆ ಅದೇ ಒಂದು ರೇಟಲ್ಲಿ ನಾವು ಒಂದು ಗ್ರಾಹಕರಿಗೆ ಕೊಟ್ಟಿದ್ದೇವೆ. ಗ್ರಾಹಕರಿಗೆ ಒಂದು ವಿಕೆ ಉತ್ಸವ 2023 ಒಂದು ಉತ್ತಮವಾದಂತಹ ಒಂದು ಶಾಪಿಂಗ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ಚೇತನ್ ಶೆಟ್ಟಿ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ವಿಕೆ ಫರ್ನಿಚರ್ನ ತೊಕ್ಕೊಟ್ಟು, ವಾಮಂಜೂರು, ಲೇಡಿ ಹಿಲ್, ಎಯ್ಯಾಡಿ ಶಾಖೆಗಳಲ್ಲಿ ಆಗಸ್ಟ್ 15ರಂದು ಆರಂಭಗೊಂಡ ವಿಕೆ ಉತ್ಸವ್ ಜನವರಿ 5ರಂದು ಕೊನೆಗೊಂಡಿತು. ಈ ವೇಳೆ ಗ್ರಾಹಕರಿಗೆ ಶಾಪ್ ಅಂಡ್ ವಿನ್ ಆಫರ್ನ ಲಕ್ಕಿ ಕೂಪನ್ ನೀಡಲಾಗಿತ್ತು. ಡ್ರಾ ಮೂಲಕ ಬಂಪರ್ ಬಹುಮಾನ, ಮಾರುತಿ ಸುಜುಕಿ ಫ್ರಾಂಕ್ಸ್ ಕಾರು, ಸುಜುಕಿ ಆಕ್ಸೆಸ್ 125cc ಸ್ಕೂಟರ್, ಜೊತೆಗೆ 7 ಅತ್ಯಾಕರ್ಷಕ ಬಹುಮಾನಗಳಾದ ಬೆಡ್ರೂಮ್ ಸೆಟ್, ಸೋಫಾ ಸೆಟ್, ಡೈನಿಂಗ್ ಟೇಬಲ್, ಚಿನ್ನದ ನೆಕ್ಲೆಸ್, ಸ್ಮಾರ್ಟ್ ಟಿವಿ, ರೆಫ್ರಿಜರೇಟರ್, ವಾಷಿಂಗ್ ಮಿಷಿನ್ ಮೊದಲಾದವುಗಳ ವಿಜೇತರನ್ನು ಆಯ್ಕೆ ಮಾಡಲಾಯಿತು. ನಾಗೇಶ್ ಕಾವೂರು, ವಿ4 ನ್ಯೂಸ್, ಮಂಗಳೂರು.